ಹೇಳ ಮಚ್ಚ, ಪಾರ್ಟಿಗೆ ಯಾಕೆ ಬರಲಿಲ್ಲ? ಸಕ್ಕತ್ತಾಗಿದೆ ಕಣ ಮಗ ಪಾರ್ಟಿ. ಮಗನೇ ನೀ ಬೇರೆದಕ್ಕೆಲ್ಲ ಬರ್ತೀನಿ ಬರ್ತೀನಿ ಅಂತೀಯ, ಇದಕ್ಕೆ ಮಾತ್ರ ಬರಲ್ಲ ಅಂತೀಯ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಮಗ, ಒಂದು ನಿಮಿಷ ಫೋನ್ ಮಾಡ್ತೀರ ಮಗ, ಒಂದು ನಿಮಿಷ ಫೋನ್ ಮಾಡ್ತೀನಿ. ಇವ್ರುಗಳು ಮಾಡೋ ಶೋಕಿಗೆ ನಮ್ಮಂಥ ಬಡವ್ರ ಜೀವ ಹೋಗ್ತಿದೆ. ಆದರೆ ನಮ್ಮಮ್ಮ ವಾಪಸ್ ಬರ್ತಾರ. ಏನು ಜಾನ್, ಚರ್ಚ್ಗೆ ಹೋಗಿಲ್ವಾ? ಇಲ್ಲಣ್ಣ, ನಿಮ್ಮನ್ನೇ ಹುಡ್ಕೊ ಬಂದೆ. ಯಾಕೆ, ಏನಾಯ್ತು? ಬಾ.
ಅಣ್ಣ ಸ್ವಲ್ಪ ಅರ್ಜೆಂಟಾಗಿ ದುಡ್ಡು ಬೇಕಿತ್ತು ಅಮ್ಮನ ಹಾಸ್ಪಿಟ್ಲಿಗೆ ಸೇರ್ಸೋಕ್ಕೆ. ಎಷ್ಟು ಬೇಕಿತ್ತು? ಅಣ್ಣ ಒಂದು 20-25 ಸಾವಿರ ಬೇಕಿತ್ತಣ್ಣ. ಏನಿಗೆ? ಹಲೋ, ಅಣ್ಣ ಎಷ್ಟೈತೆ ಅಷ್ಟು ಅಮೌಂಟ್ ಕೊಡಿ ಅಣ್ಣ. ಸರಿ ಬರ್ತೀನಣ್ಣ. ಏ ಜಾನ್, ಹೆಂಗೋಯ್ತೀಯಾ? ನಡ್ಕೊ ಹೋಯ್ತೀನಿ. ನನ್ನ ಸೈಕಲ್ ತಗೊಂಡು ಹಲೋ, ಹಾಯ್ ಬೇಬಿ, ಏನು ಮಾಡ್ತಾಯಿದ್ದೀಯ? ಬೇಬಿ, ನೀ ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೊತೀಯ? ನಿನಗೆ ಯಾಕೆ? ನಾನು ನಿಮ್ಮ ಮನೆ ಹತ್ರ 5:05 ಬರ್ತೀನಿ. ಬಂದು ನಾನು ಏನು ಪಿಕ್ ಮಾಡ್ತೀನಿ. ಸುಮ್ಮನೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಸರಿನಾ? It's a revenge time.